वेलकम बैक टू माय चैनल हेगिद्रेल्लरू आई होप एल्लरू चेन्नागिद्दीरा एंड इवत्तु फ्राइडे इवनिंग व्लॉग ना स्टार्ट माडिदीनि ईगष्टे जस्ट ईगल्ल स्वल्प होत्तु पूजे एल्ल माडि बेरे केस नोड़ अंतु अंड मुंचे ना वीडियोस नोड़े गए लाइक नान देवस्थान होगी कई कटक बंद कई कट बंद सो अद्रद प्रसाद मिट्टू हंसो अंतर अदे अली नियम अरे लाइक 16 डेज फास्टिंग फास्टिंग अल पूजे व्रत मिट्टु अब कायदू प्रसाद मिट्टू पूजे मिट्टू हंसो अंड इन तुम दिन गैप आयु आलमोस्ट 8 डेज मेले आयु नान व्लॉग्ना स्वल्प अपसेट स्वल्प ऐन मैं स्वल्प स्टेबल सो तुम अप्स एंड डौन स्वल्प बिजी कूड़ा नान व्लॉग्ना सो इवत प्रसाद मीनि अम्म कूड़ा बंद करेक्ट टाइम नानेन पूजे बनी अंतु करेक्ट टाइम बंद पूजे प्रसाद तक हमारे बट नम डैडी बंद सो और हमबिटी को हाँ वो इंपार्टेंट अनौंसमेंट ऐन अंतर इनमें कास्टिंग कॉल रिलेटेड वीडियोसू ना चानल बर याके अंत इश्यू ऐन ऐन लाइक तुम जन अदर सब्सक्राइब आगे मैक्सिमम ना चानल मोर दैन 50% अदर आगे अंत 50 इला 30-40% बट और ना बेरे वीडियोस नोड़ा सो ना चानल अनालिटिक्स ग्रोथ एफेक्ट आगे अंत ना अनिसिके मे बी आम अस्यूमिंग इट अस्ट एक्साक्ट अदे गोतिल्ल बट डेली 4-5 सब्सक्राइबर्स काउंट अंत जास्ती आगता बट अदा नन अस्ट कुत्कोंडु चेक गोत्तागतल इनमेले कास्टिंग रिलेटेड वीडियोस बेड नन्न चानल नल्ली अंत मत ऐनो यारिगाने इनफार्मेशन कोडबेकु अंद्रे याव तर अंत हेळिद्रे नन्न इंस्टाग्राम गे होगिबिट्टु फॉलो माडि नन्न इंस्टाग्राम ऐडि नानु डिस्क्रिप्शन बॉक्स अल्ली कोट्टिर्तीनि अल्ली पोस्ट माड्तीनि ओकेना अंड इन्नेनु बेकु अंद्रे नन्न चानल गे अदक्कोस्करने सब्सक्राइब आगिरोरिद्रे प्लीज निमगे बेजार आयतु अंद्रे अनसब्सक्राइब माड्कोळ्ळि एनु बेजारिल्ल नो प्रॉब्लम बट ऐनंद्रे कास्टिंग रिलेटेड इल्लि बरल्ल अंड बन्नि इवाग अम्म मने होगि सिक्तीनि नानु नीवु होगिबिट्टु ऐन अद्रद बर्फी रेसीपी नोडको बनी हाई मैड मम्मी हलो नमस्कार अंत नमस्कार चलो चलो चलते होगड़ा बा हस्बैंड ओके अब रेसीपी नोडक बनी आम ऐन बैठ का मगळु यावाग हिंदी मातड्ताळे यावाग इंग्लिश मातड्ताळे यावाग कन्नड मातड्ताळे अंत गोत्तागल्ल चिना एल कुत्को इोड़ हाई मा हलो हाय तुम बोल रही ना हस्बैंड हाय हेगिदीरा नमस्कार एल्लरिगू नमस्कार मम्मी नमस्ते नमस्कार चेन्नागिदीरा सैकल बिद्री बेड़ बेड़ तोर्सबार्दु तोर्सबार्दु बेड़ हेळिद्रे साकु गोत्तागुत्ते नंगे इत्तु डेमो तोर्स्ताळे इवागळु साकु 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 गंबे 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 हाडळे गंबे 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 पापी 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 मी किते बोलो मैं पापी किधर जा रही हूं पापी को स्वीट स्वीट कोट बर्तीनि अंत हेळु ಕೊಟ್ಬಿಟ್ಟು ಬರ್ತೀನಿ ಅಪ್ಪಾಜಿಗೆ ಸ್ವೀಟ್ ಕೊಟ್ಟು ಬರ್ತೀವಿ ಮಮ್ಮು ತಿಂದು
ಬರ್ತೀವಿ. ನೀವು ಮಮ್ಮು ತಿನ್ನಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಕಾಮೆಂಟ್ ಮಾಡಿ ವಿಡಿಯೋ ಇದೇ ತರ ನೋಡಿ. ಓಕೆ ಆಮೇಲೆ ಸಿಗ್ತೀನಿ ಅಂತೆ. ಓಕೆ ಬಾಯ್ ಬಾಯ್. ಲವ್ ಯು ಆಲ್. ಬಾಯ್ ಬಾಯ್. ನಂಗೊಂದು ಕಿಚ್ಚು ಕೊಡು ಮತ್ತೆ ಬೇಗ. ಓ ಓ ಬೀಳ್ತೀರಿ ಬೀಳ್ತೀರಿ. ಅಲ್ಲೋಡಿ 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 ಸಂಡಿ ನೋಡಿ. ಚಲೋ ಚಲೋ ಬಾಹರ್ ಜಾಯಿಂಗ್. ಸೊ ಈ ಕೊಬ್ಬರಿ ಬರ್ಫಿ ಬಂದುಬಿಟ್ಟು ತುಂಬಾ ಈಸಿ ಆ್ಯಂಡ್ ಸಿಂಪಲ್ ರೆಸಿಪಿ. ನಾನಿಲ್ಲಿ ಬೆಲ್ಲ ತೊಗೊಳ್ತಾ ಇದ್ದೀನಿ. ಇದನ್ನ ನೀವು ಬೇಕಾದರೆ ಸಕ್ಕರೆನಲ್ಲಿ ಕೂಡ ಮಾಡ್ಕೋಬೋದು. ಹಾಗೆ ಇಲ್ಲಿ ನೋಡ್ಬೋದು ಹಸಿ ಕೊಬ್ಬರಿ ಅಂದರೆ ತೆಂಗಿನಕಾಯಿ ಇದು ನಾನು ತುರಿದ್ಬಿಟ್ಟು ಇಟ್ಟಿದ್ದೀನಿ. ಇದನ್ನ ನೀವು ಏನಾದರೂ ಒಣ ಕೊಬ್ಬರಿನಲ್ಲಿ ಮಾಡ್ತೀನಿ ಅಂತ ಹೇಳಿದ್ರೆ ಅದನ್ನು ಕೂಡ ಮಾಡ್ಬೋದು. ಬಟ್ ಹಸಿ ಕೊಬ್ಬರಿನಲ್ಲಿ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಹೊತ್ತು ಟೈಮ್ ತೊಗೊಳುತ್ತೆ. ಒಣ ಕೊಬ್ಬರಿ ಆದರೆ ಬೇಗ ಆಗೋಗುತ್ತೆ. ಅಂದರೆ ಒಂದೇಳೆ ಪಾಕ ಆ ಥರ ತೊಗೊಂಡಾದಮೇಲೆ ಇಮ್ಮಿಡಿಯೇಟಾಗಿ ಮಿಕ್ಸ್ ಮಾಡಿಬಿಟ್ರೆ ತುಂಬ ಹೊತ್ತು ಟೈಮ್ ತೊಗೊಳ್ಳಲ್ಲ. ಸೊ ನಾನಿಲ್ಲಿ ಬೆಲ್ಲ ತೊಗೊಂಡಿರೋದ್ರಿಂದ ಬೆಲ್ಲ ಕೆಲವೊಂದು ಬೆಲ್ಲ ಏನಿರುತ್ತೆ ಸ್ವಲ್ಪ ಸ್ವೀಟ್ ಇರುತ್ತೆ, ಕೆಲವೊಂದು ಸ್ವೀಟ್ ಇರಲ್ಲ. ಸೊ ಹಾಗಾಗಿ ನೀವು ಅದನ್ನ ಅಳತೆನ ನೋಡ್ಕೋಬೋದು. ಮೆಜರ್ಮೆಂಟ್ ಸ್ವಲ್ಪ ಕ್ವಾಂಟಿಟಿ ಎಷ್ಟು ಬೇಕೋ ಅಷ್ಟು ನೀವು ಹೆಚ್ಚು ಕಮ್ಮಿ ನೀವು ಮಾಡ್ಕೋಬೋದು. ಕೆಲವೊಬ್ಬರಿಗೆ ಜಾಸ್ತಿ ಸ್ವೀಟ್ ಇದ್ದರೆ ಎಷ್ಟಾಗುತ್ತೆ, ಕೆಲವೊಬ್ಬರಿಗೆ ಕಮ್ಮಿ ಸ್ವೀಟ್ ಇದ್ದರೆ ಎಷ್ಟಾಗುತ್ತೆ. ಸೊ ನಾನಿಲ್ಲಿ ಈ ಬೆಲ್ಲ ಏನಿದೆ ಅಷ್ಟು ಜಾಸ್ತಿನೂ ಸ್ವೀಟ್ ಇಲ್ಲ, ಅಷ್ಟು ಕಮ್ಮಿನೂ ಸ್ವೀಟ್ ಇಲ್ಲ. ಸೊ ಹಾಗಾಗಿ ಈ ಕೊಬ್ಬರಿ ಅಳತೆಗೆ 1.5 ಪಟ್ಟಾಗುವಷ್ಟು ಈ ಬೆಲ್ಲನ ತೊಗೊಂಡಿದ್ದೀನಿ. ಸಕ್ಕರೆ ಆದರೆ 1:1 ತೊಗೊಂಡ್ರೆ ಸಾಕಾಗುತ್ತೆ. ಸೊ ಇನ್ನೇನು ಬೆಲ್ಲ ಕರಗೋಷ್ಟರಲ್ಲಿ ನಾನು ಈ ಪ್ಲೇಟ್ನ ಗ್ರೀಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ತುಂಬ ದಿನ ಆಯಿತು ನಾನು ವೀಡಿಯೋಸ್ನ ಹಾಕಿರಲಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ ಯಾಕೆ ಹಾಕ್ತಾಯಿಲ್ಲ ಅಂತ ಹೇಳ್ಬಿಟ್ಟು. ತುಂಬ ವೀಡಿಯೋಸ್ನ ಶೂಟ್ ಮಾಡಿಟ್ಟಿದ್ದೀನಿ. ಏನು ಅಂದರೆ ನನಗೆ ಟೈಮ್ ಸಿಕ್ಕಿರಲಿಲ್ಲ ಎಡಿಟ್ ಮಾಡೋಕ್ಕೋಸ್ಕರ. ಸ್ವಲ್ಪ ಹಾಗೆ ತುಂಬ ಜನಕ್ಕೆ ನಾನು ರಿಪ್ಲೈ ಕೂಡ ಮಾಡಿದ್ದೆ, ಕರಿಯರ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ವೀಡಿಯೋಸ್ನ ಹಾಕ್ತಾ ಇರಲಿಲ್ಲ. ಹೇಳ್ತೀನಿ ಏನಾಯಿತು, ಹೇಗಾಯಿತು, ಯಾಕಾಯಿತು ಅಂತ ಹೇಳ್ಬಿಟ್ಟು. ಕಮಿಂಗ್ ಡೇಸಲ್ಲಿ ಬ್ಯಾಕ್ ಟು ಬ್ಯಾಕ್ ಇನ್ಮೇಲೆ ವೀಡಿಯೋಸ್ ಬರ್ತಾ ಇರುತ್ತೆ ಅಂದ್ಕೊಳ್ತಾ ಇದ್ದೀನಿ. ಎಲ್ಲ ಎಡಿಟ್ ಮಾಡಿ ಬೇಗ ಬೇಗ ಶೇರ್ ಮಾಡೋಣ ಅಂತ. ಸೊ ಹಾಗೆ ಇಲ್ಲಿ ನೋಡ್ಬೋದು ನೀವು ನಾನು ಬೆಲ್ಲನ ಉಂಡೆ ಉಂಡೆನೆ ಹಾಕ್ಬಿಟ್ಟೆ. ಇದನ್ನ ಸ್ವಲ್ಪ ಪುಡಿ ಪುಡಿ ಮಾಡಿದರೆ ಏನೋ ಬೇಗ ಕರಗಿರೋದು, ಎಷ್ಟಾದರೂ ಇದು ಕರಗಕ್ಕೆ ಏನೋ ಟೈಮ್ ತೊಗೊಳ್ತಾ ಇತ್ತು. ಸೊ ಹಾಗಾಗಿ ಮತ್ತೆ ಅದನ್ನು ಒಂದು ಬೌಲ್ ತೊಗೊಂಡು ಮತ್ತೆ ಪುಡಿ ಪುಡಿ ಮಾಡಿ ಹಾಕ್ತಾ ಇದ್ದೀನಿ. ಏನಕ್ಕೆ ಸುಮ್ಮನೆ ಎನರ್ಜಿ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು. ಸುಮ್ಮನೆ ಏನು ಗ್ಯಾಸ್ ವೇಸ್ಟ್ ಆಗುತ್ತೆ, ತುಂಬ ಟೈಮ್ ಕೂಡ ವೇಸ್ಟ್ ಆಗುತ್ತೆ ಅಂತ ಕೆಲವೊಂದ್ಸಲ ಹಾಗೆ ನಾನು ಯೋಚನೆ ಮಾಡಲ್ಲ. ಸಡನ್ನಾಗಿ ಈ ಥರ ಗಡಿಬಿಡಿ ಮಾಡಿಬಿಟ್ಟು ಕುಕಿಂಗ್ ಸ್ಟಾರ್ಟ್ ಮಾಡಿಬಿಡ್ತೀನಿ, ಆಮೇಲೆ ರಿಯಲೈಸ್ ಆಗುತ್ತೆ ಓ ಈ ಥರ ಮಾಡಬೇಕಿತ್ತಲ್ವಾ ಅಂತ. ಸೊ ಇವಾಗ ನೋಡ್ಬೋದು ಇವಾಗ ಒಂದೇಳೆ ಪಾಕ ಆ ಥರ ಬಂದಿದೆ, ಒಂದು ಸ್ವಲ್ಪ ನೊರೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಥರ ಇದ್ದಾಗ ನಾನು ಈ ಕಾಯನ್ನ ಹಾಕ್ಕೊಳ್ತೀನಿ, ಕಾಯಿ ತುರಿನ. ಆಗಲೇ ಹೇಳಿದಾಗೆ ಕಾಯಿ ತುರಿ ಹಾಕಿದಾಗ ಮತ್ತೆ ನೀರು ಬಿಟ್ಬಿಡುತ್ತೆ, ಸ್ವಲ್ಪ ಜಾಸ್ತಿ ಟೈಮ್ ತೊಗೊಳುತ್ತೆ ಕುಕ್ ಆಗೋಕ್ಕೆ. ಒಣ ಕೊಬ್ಬರಿ ಆದರೆ ಬೇಗ ಆಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನ ಮುಚ್ಚಿಟ್ಬಿಟ್ಟು ಒಂದು 5 ಮಿನಿಟ್ಸ್ ಈ ಥರ ನಾನು ಕುಕ್ ಮಾಡಿದೆ. ಗೊತ್ತಾಗುತ್ತೆ ನಮಗೆ ಎಲ್ಲಿ ಎಷ್ಟೊತ್ತಿಗೆ ನಾವು ಇದನ್ನು ಆಫ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಈ ನೀರೆಲ್ಲ ಸ್ವಲ್ಪ ಕಮ್ಮಿ ಆಗಬೇಕು. ಉಂಡೆ ಮಾಡೋದಾದರೆ ನೀವು ಸ್ವಲ್ಪ ಸ್ವಲ್ಪ ನೀರಿದ್ರೂ ಪರವಾಗಿಲ್ಲ, ಬರ್ಫಿ ಮಾಡೋದಾದರೆ ತುಂಬ ಟೈಮ್ ತೊಗೊಳುತ್ತೆ. ಎಲ್ಲ ನೀರೆಲ್ಲ ಹೋಗಿ ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಒಂಥರ ಅದು ಬೈಂಡಿಂಗ್ ಆಗೋ ಥರ ಆಗಬೇಕು ಅಂದರೆ ಒಂದು ಸ್ವಲ್ಪ ಒಂದು 15-20 ಮಿನಿಟ್ಸ್ ಆದರೂ ನಮಗೆ ಟೈಮ್ ತೊಗೊಳುತ್ತೆ ಕುಕ್ ಆಗೋದಕ್ಕೋಸ್ಕರ. ಮುಂಚೆ ಈ ಬೆಲ್ಲ ಕರಗಕ್ಕೆ ಒಂದು 7-8 ಮಿನಿಟ್ಸ್ ಆದರೂ ತೊಗೊಂಡಿರುತ್ತೆ. ಸೊ ಇದೀವಾಗ ಆಗ್ತಾ ಇರಲಿ ಫ್ರೈ. ಹಾಗೆ ಇನ್ನು ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಮಿಸ್ ಮಾಡ್ಕೊಂಡ್ರಿ ಮತ್ತು ನನ್ನನ್ನು ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ, ಸಿಯುನ ಯಾರ್ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನ ಮರೆಯಕ್ಕೆ ಹೋಗ್ಬಿಡಿ. ಹಾಗೆ ನೀವೆಲ್ಲ ಹೇಗಿದ್ದೀರಾ ಮತ್ತು ನಿಮ್ಮ ದಿನಚರಿ ಯಾವ ಥರ ನಡೀತಾ ಇದೆ, ನಿಮ್ಮ ಲೈಫಲ್ಲಿ ಹೇಗಿದ್ದೀರಾ ಅಂತ ಹೇಳೋದನ್ನ ನನಗೆ ಹೇಳೋದನ್ನ ಮರೆಯಕ್ಕೆ ಹೋಗ್ಬಿಡಿ. ಆ್ಯಂಡ್ ಎಸ್, ಇವಾಗ ಮತ್ತೊಂದ್ಸಲ ಚೆಕ್ ಮಾಡ್ತಾ ಇದ್ದೀನಿ, ಮತ್ತೊಂದ್ಸಲ ಮುಚ್ಚಿಟ್ಟು ಏನೋ ಮಿಕ್ಸ್ ಮಾಡಿ ಈ ಥರ ಚೆಕ್ ಮಾಡ್ತಾ ಇದ್ದೀನಿ. ತುಂಬ ಟೇಸ್ಟಿ ಆಗುತ್ತೆ, ತುಂಬಾ ಯಮ್ಮಿ, ನನಗಂತೂ ತುಂಬಾ ಫೇವ್ರೇಟ್. ಹಾಗೆ ಯಾರ್ಯಾರಿಗೆಲ್ಲ ಈ ಡಿಶ್ ಇಷ್ಟ ಆಗುತ್ತೆ, ಈ ಸ್ವೀಟ್ ಇಷ್ಟ ಆಗುತ್ತೆ ಅನ್ನೋದನ್ನು ಕಾಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನ ಮರೆಯಕ್ಕೆ ಹೋಗಬೇಡಿ. ಸೊ ಇವಾಗ ನೋಡ್ಬೋದು ಚೆನ್ನಾಗಿ ಕುಕ್ ಆಗಿದೆ. ಇನ್ನು ಸ್ವಲ್ಪ ಜಾಸ್ತಿ ನಮಗೆ ಇನ್ನೂ ಗಟ್ಟಿ ಬೇಕು ಅಂತ ಹೇಳಿದ್ರೆ ಇನ್ನೂ ಸ್ವಲ್ಪ ನೀವು ಫ್ರೈ ಮಾಡ್ಕೋಬೋದು. ಆವಾಗಲೇ ನಾನೇನು ಗ್ರೀಸ್ ಮಾಡಿಟ್ಟಿದ್ದಲ್ಲ ಪ್ಲೇಟ್ಗೆ, ಅದಕ್ಕೆ ನಾನು ಇವಾಗ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಬರ್ಫಿ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗೆ ಇದರಲ್ಲಿ ಏನು ಮಿಕ್ಕಿದೆ ಅಲ್ವಾ, ನಾನು ಇದನ್ನು ಉಂಡೆ ಕಟ್ತೀನಿ. ನೋಡ್ಬೋದು ಸ್ವಲ್ಪ ಬೆಚ್ಚಗಿದ್ದಾಗೇ ಉಂಡೆ ಕಟ್ಕೊಳ್ಳಿ, ತುಂಬ ತಣ್ಣಗಾಗಿಬಿಟ್ರೆ ಅಷ್ಟು ಶೇಪ್ ಹಿಡ್ಕೊಳ್ಳಲ್ಲ ಆಗುತ್ತೆ. ಬಟ್ ಬಿಸಿ ಬಿಸಿ ಇದ್ದಾಗ ಮಾಡಿದ್ರೆ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ತುಪ್ಪನ ಕೈಗೆ ಸವರ್ಕೊಂಡು ಈ ಥರ ಉಂಡೆ ಉಂಡೆ ಕಟ್ಕೊಳ್ತಾ ಇದ್ದೀನಿ. ತುಂಬಾ ಯಮ್ಮಿ ಆಗಿರುತ್ತೆ, ಸಕ್ಕ ಸಾಫ್ಟಾಗಿರುತ್ತೆ, ತುಂಬಾ ಟೇಸ್ಟಿ ಆಗುತ್ತೆ. ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ,
ಟ್ರೈ ಮಾಡಿಬಿಟ್ಟು ನನಗೆ ಹೇಳಿ ಹೇಗೆ ಈ ರೆಸಿಪಿ ಬಂತು ಅಂತ ಹೇಳಿಬಿಟ್ಟು. ಏನಿದೆ ಇದರಲ್ಲಿ ತುಂಬ ಸಿಂಪಲ್, ಜಸ್ಟ್ ಪಾಕ ತೆಗೆದ್ಬಿಟ್ಟು ಕೊಬ್ಬರಿ ತುರಿ ಹಾಕೋದಷ್ಟೇ. ಸೊ ನೋಡಿ, ನಮ್ಮ ಈ ಬರ್ಫಿ ಮತ್ತು ಉಂಡೆಗಳು ರೆಡಿ ಇದೆ. ಇವಾಗ ನಾನಿದನ್ನ ನಮ್ಮ ಡ್ಯಾಡಿಗೆ ಕೊಡೋಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ, ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಏನು ಮಾಡ್ತಿದ್ರು ಮಮ್ಮಿ, ಕ್ಲೀನಾ? ನೀರು ಚೆಲ್ಬಿಟ್ಲು, ತಾನೇ ನೀರು ಚೆಲ್ಬಿಟ್ಟು ನಾನು ಹಂಗೆ ನೋಡ್ತಾ ಇದ್ದೀನಿ. ಅಷ್ಟು ಬೇಗ ಹೋಗ್ಬಿಟ್ಟು ಬಟ್ಟೆ ತೊಗೊಂಡು ಬರ್ಸ್ತಾ ಇದ್ದಾಳೆ ಅಪ್ಪನ ಮಗಳು. ಅಯ್ಯೋ, ಫೋನ್ ಮಾಡ್ತಿರತ್ ಮಮ್ಮ. ಬಾಲ ದೇದು ದೇದು ಬಾಲ್ ಜೋಣ ಮರಿ. ಇಲ್ಲೂ ಐತೆ ನೋಡು, ಇಲ್ಲೂ ಐತೆ ನೋಡು, ಚಿನ್ನಿ ಇಲ್ಲ ಐತೆ ನೋಡು, ಹಸಿ ಐತೆ ನೋಡು. ಇಲ್ಲಿ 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 ಅಲ್ಲಿ ಎಷ್ಟು ಕೆಲಸ ಮಾಡ್ತಾಳೆ ನನ್ನ ಮಗಳು. ಅಮ್ಮ ಮನೆಗೆ ಹೋಗಿ ಬಂದಾಯ್ತು, ಫುಲ್ಲು ಟಯರ್ಡ್ ಫೇಸು ಅಂದು. ಆ್ಯಂಡ್ ಒಂದು ರಾಶಿ ಪಾತ್ರೆ ಇದೆ, ಸಿಕ್ಕಾಪಟ್ಟೆ ಕಿಚನ್ ಮೆಸ್ ಆಗಿದೆ. ಆ್ಯಕ್ಚುಲಿ ಬಿಟ್ಟರೆ ಅದನ್ನ ತೊಳಿತಾರೆ ಬಂದ್ಬಿಟ್ಟು, ಬಟ್ ಪಾಪ ಅವ್ರಿಗೆ ಬೇಡ, ತುಂಬ ಕೆಲಸ ಕೊಡೋದು ಬೇಡ ಅಂತ. ಸೊ ಓಕೆ, ಇಲ್ಲಿ ಲೈಟ್ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗಿ ಬರ್ತದೆ. ಆ್ಯಂಡ್ ಇನ್ನೇನು, ನಮ್ಮ ಸಿಯು ನೋಡಿ ಇಲ್ಲಿ ಏನು ಮಾಡ್ತಿದ್ದಾಳೆ ಅಂತ. ನೀರು ಚೆಲ್ಬಿಟ್ಟು ತಾನೇ ಬಟ್ಟೆ ಓಡೋಗಿ ತೊಗೊಂಬಂದು ಒರೆಸ್ತಾ ಇದ್ದಾಳೆ. ಅಂತೆ ಒಂದು ಚಿನ್ನುವ, ಏನು ಮಾಡ್ತಿರೋದು ನೀವು ಮಮ್ಮಿ, ಏನು ಮಾಡ್ತಿರೋದು ಹೇಳ್ಬಾ. ಇಲ್ಲಿ ಕ್ಲೀನ್ ಮಾಡ್ತಿದ್ರು ತಾನೆ ಚಿನ್ನುವ, ಹೇಳ್ಬೇಕಂದ. ಅವಳು ಫುಲ್ಲು ಬ್ಯುಸಿ ಇವಾಗ, ಏನಾನ ಸ್ವಲ್ಪ ಬಿದ್ರೂ ಅಷ್ಟೇ, ಇವನ್ ನೆಲ ಒರೆಸ್ತಾ ಇದ್ರು ಅಷ್ಟೇ ಹೋಗ್ಬಿಟ್ಟು ಬಟ್ಟೆ ತೊಗೊಂಡು ಒರೆಸ್ತಾಳ. ಸ್ವಲ್ಪನು ಹಸಿ ಕಾಣಬಾರ್ದು, ಏನು ಕಾಣಬಾರ್ದು. ಯಾವ ಸಾಮಾನು ಎಲ್ಲಿರುತ್ತೋ ಅದೇ ಜಾಗದಲ್ಲಿ ಇರಬೇಕು, ಬೇರೆ ಜಾಗದಲ್ಲಿ ಸಿಕ್ಕಿದ್ರೆ ಹೋಗ್ಬಿಟ್ಟು ಎತ್ತಿ ಇಡ್ತಾಳೆ. ಅಲ್ಲ ಮಮ್ಮಿ, ವಾವಾ ಅದನ್ನ ನೋಡಿ, ಅದನ್ನ ಕ್ಲೀನ್ ಅಗ್ಲ ಮಾಡಿದಾಳೆ, ಅದನ್ನ ವಾವ್ ಅಂತೆ. ಸಿಕ್ಕಾಪಟ್ಟೆ ನೀಟ್, ಸಿಕ್ಕಾಪಟ್ಟೆ ಅಂತಾರ, ಫುಲ್ಲು ವಸ್ತು ಎಲ್ಲಿ ಏನಿರಬೇಕು ಅಲ್ಲೇ ಇರಬೇಕು ಅದು. ಅಲ್ಲ ಮಮ್ಮ, ಓಕೆ, ಅವಳು ಬ್ಯುಸಿ ಇದ್ದಾಳೆ. ಆ್ಯಂಡ್ ಇನ್ನು ಊಟ ಆಗಿಲ್ಲ, ಅವರು ಹೋಗಿದ್ದಾರೆ ಊಟ ಪಾರ್ಸಲ್ ತರೋದಕ್ಕೆ. ನೋಡೋಣ ಊಟ ಇನ್ನು ಕೆಲಸ ಮಾಡಬೇಕು. ಆ ಕೆಲಸ ಆ್ಯಕ್ಚುಲಿ ಕಿಚನ್ ಅಷ್ಟೊಂದು ತೋರ್ಸೋಕ್ಕೆ ನಂಗೆ ಎಷ್ಟು ಇಷ್ಟ ಆಗಲ್ಲ, ಯಾಕಂದರೆ ಚೆನ್ನಾಗಿ ನೀಟಾಗಿದ್ರೆ ತೋರಿಸ್ಬೋದು, ಬಟ್ ಕೆಲಸ ಮಾಡ್ಬೇಕಾದ್ರೆ ಸ್ವಲ್ಪ ಮಾಡೋಕ್ಕೆ ಕಷ್ಟ. ಅಲ್ಲಿ ಟ್ರೈಪಾಡ್ ಕೂಡ ಇಲ್ಲ ಕರೆಕ್ಟ್, ನಮ್ಮ ಡ್ಯಾಡಿ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಮ್ಮ ಡ್ಯಾಡಿ ಏನೋ ಫುಲ್ಲು ವೀಡಿಯೋಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು, ನನ್ನ ಟ್ರೈಪಾಡ್ ಕೂಡ ನನ್ನ ಹತ್ರ ಇಲ್ಲ ಇವಾಗ. ಅಲ್ಲಮ್ಮ, ಓಕೆ, ಇನ್ನೇನು ಅದಕ್ಕೆ ಬರಲಿ, ಊಟ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ. ತೋರಿಸ್ತೀನಿ ನೋಡಿ, ಇದು ನಮ್ಮ ಊಟ, ಗೋಬಿ ಫ್ರೈಡ್ ರೈಸ್. ನೋಡು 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 ಬಿಡು, ಗೋಬಿ ಫ್ರೈಡ್ ರೈಸ್ ಹೇಳು. ತೋರಿಸ್ತಾಳೆ ಇವಾಗ, ಚೆನ್ನಾಯ್ತೆ? ಏನೈತೆ, ಸ್ಪೈಸಿ ಸ್ಪೈಸಿನಾ ಬಿಸಿನಾ? ಏ ಮಮ್ಮ ಮಮ್ಮ, ಸ್ವಲ್ಪ ಸ್ವಲ್ಪ ನೈ ಸ್ಪೈಸಿ ಬಿಡು, ಮತ್ತೆ ತಿನ್ಬೇಡ ಸ್ಪೈಸಿ ಆದ್ರೆ. ವೆರಿ ಗುಡ್ ನೈ, ಸುಮ್ಮನೆ ಹೇಳೋದು ಸ್ಪೈಸಿ ಅಂತ. ಕೆಚಪ್ ಎಲ್ಲ ತಿನ್ಬಾರ್ದು, ಬಾಯಿಲಿ ಕುಡಿಲಿ ಕುಡಿಲಿ, ನಂಗೆ ಬೇಕು ಕೊಡೋದನ್ನ.